ಹುಡುಕಿದರೆ ದೇವರೇ ಸಿಗುವ ಈ ದೇಶದಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಯಾವ ಲೇಖ? ಸ್ವಲ್ಪ ತಾಳ್ಮೆ ಮತ್ತು ಪ್ರಯತ್ನ ಬೇಕು ಅಷ್ಟೇ. ಈ ಜೀವನ ನಾವು ಅಂದುಕೊಂಡಷ್ಟು ಸುಲಭ ಅಲ್ಲ. ಕೆಲವೊಮ್ಮೆ ನಾವು ಏನೂ ತಪ್ಪು ಮಾಡದೇ ಇದ್ದರೂ ಶಿಕ್ಷೆಯಂತೂ ಅನುಭವಿಸಲೇಬೇಕು. ಜೀವನದಲ್ಲಿ ನಾವು ಎಷ್ಟೇ ಹೊಂದಿಕೊಂಡು ಹೋದರೂ ಅದರಲ್ಲೂ ತಪ್ಪು ಹುಡುಕುವವರೇ ಹೆಚ್ಚು. ಸಂತೋಷದ ಸಮಯದಲ್ಲಿ ಚಪ್ಪಾಳೆ ತಟ್ಟುವ 10 ಕೈಗಳಿಗಿಂತ ದುಃಖದ ಸಮಯದಲ್ಲಿ ಕಣ್ಣೀರು ಒರೆಸುವ ಒಂದು ಬೆರಳು ಇದ್ದರೆ ಅಷ್ಟೇ ಸಾಕು. ಮೀರಿದ ಸಮಯ ಮತ್ತೆ ಸಿಗುವುದಿಲ್ಲ. ಹಾಗೆಯೇ ದುಡುಕಿ ಕಳೆದುಕೊಂಡ ಪ್ರೀತಿ, ಆತ್ಮೀಯತೆ, ಜೀವನ, ಗೆಳೆತನ ಮತ್ತೆ ಎಂದೂ ಸಿಗುವುದಿಲ್ಲ. ಸಿಕ್ಕರೂ ಅದು ಮೊದಲಿನಂತೆ ಇರುವುದಿಲ್ಲ. ಯಾವ ಜನ್ಮದ ಪುಣ್ಯವು ಈ ಜನ್ಮದಲ್ಲಿ ಮನುಷ್ಯ ಜನ್ಮವಾಗಿದೆ? ಇರುವಷ್ಟು ದಿನ ಮನುಷ್ಯತ್ವವನ್ನು ರೂಪಿಸಿಕೊಳ್ಳಬೇಕು. ಎಲ್ಲಕ್ಕಿಂತ ಮುಖ್ಯ ತಾಳ್ಮೆ. ಅದು ಸಾಧನೆಯ ಮತ್ತೊಂದು ಸಾಧನವೂ ಆಗಿದೆ. ಯಾರ ಹೃದಯದಲ್ಲಿ ಕರುಣೆ, ಸ್ನೇಹ, ಪ್ರೀತಿ, ಗೌರವದ ಭಾವನೆಗಳಿವೆಯೋ ಅವರೇ ಎಲ್ಲರಿಗಿಂತ ದೊಡ್ಡವರು. ಪ್ರಪಂಚ ನೀ ಹೇಗೆ ಇದ್ದರೂ ದೂಷಿಸುತ್ತದೆ. ಶ್ರೀರಾಮನಂತಿದ್ದರೂ ಹರಿಶ್ಚಂದ್ರನಂತೆ ಇದ್ದರು. ಆದ್ದರಿಂದ ಲೋಕವನ್ನು ಮೆಚ್ಚಿಸುವ ಹುಚ್ಚು ಬೇಡ. ಸದಾಕಾಲ ನೀನು ನೀನಾಗಿರು. ಹಿರಿಯರು, ತಿಳಿದವರು, ಜ್ಞಾನಿಗಳು ಕೆಲವು ವಿಷಯಗಳನ್ನು, ಕೆಲವು ಕೆಲಸಗಳನ್ನು ಮಾಡಬಾರದು ಎಂದು ಹೇಳಿದಾಗ ಅದಕ್ಕೆ ಏನಾದರೂ ಒಂದು ಕಾರಣ ಇರುತ್ತದೆ. ಕೆಲವೊಮ್ಮೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುವುದು ಕಷ್ಟವಾದರೂ ಹಿರಿಯರು ಹಾಗೂ ಜ್ಞಾನಿಗಳ ಮಾತನ್ನು ಪ್ರಶ್ನೆ ಮಾಡದೆ ಅನುಸರಿಸಬೇಕು. ಇಲ್ಲದೇ ಇದ್ದರೆ ತಲೆ ಗಟ್ಟಿಯಿದೆ ಎಂದು ಬೇಡವೆಂದರೂ ಬಂಡಿಗೆ ಚಚ್ಚಿಕೊಂಡಂತಾಗುತ್ತದೆ. ಯಾರಾದರೂ ನಿಮ್ಮನ್ನು ಟೀಕೆ ಮಾಡಲು ಶುರು ಮಾಡಿದ್ದಾರೆ ಎಂದರೆ ಅದರಲ್ಲಿ ಎರಡು ಅರ್ಥವಿರುತ್ತದೆ. ಮೊದಲನೆಯದು, ಅವರಿಗೆ ನಿಮ್ಮಂತೆ ಆಗಲು ಸಾಧ್ಯವಿಲ್ಲದಿದ್ದಾಗ ಅವರ ಅಸಮಾಧಾನವನ್ನು ವ್ಯಕ್ತಪಡಿಸುವ ರೀತಿ ಅದಾಗಿರುತ್ತದೆ. ಹಾಗೂ ಎರಡನೆಯದು, ನೀವು ಬೆಳೆಯುತ್ತಿದ್ದೀರಿ ಎಂದರ್ಥ. ಬೆಳೆಯುವವರನ್ನು ಕಂಡರೆ ಕಾಲು ಎಳೆಯುವವರು ಹೆಚ್ಚು. ಅದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದೆ ಮುಂದೆ ಸಾಗಿದರೆ ಒಂದು ದಿನ ಅವರೇ ನಿಮ್ಮ ದಾರಿಯನ್ನು ಅನುಸರಿಸುತ್ತಾರೆ. ಇದೇ ರೀತಿಯ ಮನಮುಟ್ಟುವ ಮಾತುಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆ ನನ್ನ ಚಾನಲ್ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ.